ಹಾಯ್ ಫ್ರೆಂಡ್ಸ್, ಸಾಮಾನ್ಯವಾಗಿ ಎಲ್ಲರಿಗೂ ಎಲ್ಲ ಸಮಯದಲ್ಲಿ ಬರುವ ಸಾಮಾನ್ಯ ಕಾಯಿಲೆ ಅಂದರೆ ಕೆಮ್ಮು. ಇದಕ್ಕೆ ಸುಲಭ ಮನೆಮದ್ದು ಹೇಳ್ತಿದ್ದೀನಿ ಕೇಳಿ. ಈ ಮನೆಮದ್ದುಗಳನ್ನು ಬಳಸೋದ್ರಿಂದ ಏನೂ ಅಡ್ಡ ಪರಿಣಾಮಗಳು ಅಂದರೆ ಸೈಡ್ ಎಫೆಕ್ಟ್ಸ್ ಇರುವುದಿಲ್ಲ. ಈ ಮನೆಮದ್ದುಗಳನ್ನು ಮನೆಯಲ್ಲಿಯೇ ಸಿಗುವಂತಹ ಪದಾರ್ಥಗಳಿಂದ ಮಾಡಿರೋದ್ರಿಂದ ಅತಿ ಬೇಗ ನಿಮ್ಮ ಸಮಸ್ಯೆ ಕಡಿಮೆ ಆಗುತ್ತದೆ. ಕೆಮ್ಮಿಗೆ ಅನುಕೂಲವಾದ ಮನೆಮದ್ದು ಏನೆಂದರೆ ವಿಡದ ಎಲೆ, ಕಾಳು ಮೆಣಸು, ಈರುಳ್ಳಿ ಹಾಗೂ ತುಳಸಿ ಎಲೆಗಳು. ಇವು ಎಲ್ಲವೂ ಕೂಡ ಆಂಟಿಬಯೋಟಿಕ್ ಲಕ್ಷಣಗಳು ಹೊಂದುತ್ತದೆ. ಆದ್ದರಿಂದ ನಿಮಗೆ ಕೆಮ್ಮು, ಉಸಿರಾಟದ ತೊಂದರೆ ಹಾಗೆ ಕಫ ಆಗಿದ್ದರೆ ಈ ಮನೆಮದ್ದಿನಿಂದ ಬೇಗ ನಿವಾರಣೆ ಮಾಡಿಕೊಳ್ಳಬಹುದು. ಮೊದಲಿಗೆ 2 ವಿಲೇದ ಎಲೆ ತಗೊಂಡು ಅದಕ್ಕೆ 5 ರಿಂದ 6 ತುಳಸಿ ಎಲೆಗಳನ್ನು ಹಾಕಿ, ಒಂದು ಚಿಕ್ಕ ಈರುಳ್ಳಿ ಅದರಲ್ಲಿ ಹಾಕಿ, 2 ರಿಂದ 3 ಕಾಳು ಮೆಣಸು ಎಲ್ಲವೂ ವಿಳೆದ ಎಲೆಯಲ್ಲಿ ಹಾಕಿ ಎಲ್ಲವನ್ನು ಚೆನ್ನಾಗಿ ಅಗಿದು ಬರುವ ರಸವನ್ನು ನುಂಗಬೇಕು. ಕೆಲವರು ಈರುಳ್ಳಿ ತಿನ್ನಲ್ಲ ಅನ್ನೋರು ಈರುಳ್ಳಿಯನ್ನು ಬಿಟ್ಟು ವಿಳೆದ ಎಲೆ, ತುಳಸಿ, ಕಾಳು ಮೆಣಸು ಇವುಗಳನ್ನು ಅಷ್ಟು ತಿಂದರೂ ಪರವಾಗಿಲ್ಲ. ಈ ಮನೆಮದ್ದು ಕೆಮ್ಮು ಅಷ್ಟೇ ಅಲ್ಲದೆ ಶೀತ, ಮಲಬದ್ಧತೆ, ಕಫ, ಉಸಿರಾಟದ ತೊಂದರೆ ಎಲ್ಲದಕ್ಕೂ ಈ ಮನೆಮದ್ದು ತುಂಬ ಉಪಯೋಗವಾದ ಮನೆಮದ್ದಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.